ಮಾನವ ಬಂಧುತ್ವ ವೇದಿಕೆಯಿಂದ ಗೋಕಾಕ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ನೂರಾರು ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಈ ಮೂಲಕ ಮೌಢ್ಯತೆಗೆ ಬಲಿಯಾಗದಿರುವಂತೆ ಮಾನವ ಬಂಧುತ್ವ ವೇದಿಕೆಯ ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷವೂ ಕೂಡ ಗೋಕಾಕ ತಾಲೂಕು ಸಂಚಾಲಕರಾದಂಥ ರಮೇಶ ಕೊಲಕರ ಅವರ ಮೂಲಕ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವಂತಹ ಮುಖಾಂತರ ಆಚರಿಸಲಾಗಿತ್ತು. ಇನ್ನು ನಾಗರ ಪಂಚಮಿಯಂದು ವಿನಾಕಾರಣ ಉತ್ತಕ್ಕೆ ಹಾಲು ಎರೆಯುವ ಬದಲು ಬಡ ಮಕ್ಕಳಿಗೆ ನೀಡಿದರೆ ಹಸಿವಿನಿಂದ ಬಳಲ್ತಾ ಇರುವಂಥ ಮಕ್ಕಳನ್ನು ರಕ್ಷಿಸಿದಂತಾಗುತ್ತೆ. ಹಾಲನ ಪಂಚಮಿ ದಿನದಂದು ಹುತ್ತಗಳಿಗೆ ಹಾಲನ್ನು ಹಾಕುವ ಮೂಲಕ ಹಾವಿಗೆ ತೊಂದರೆ ಮಾಡ್ತಾ ಇದ್ದಾರೆ. ನಮ್ಮ ಪೂರ್ವಜರು ಮೌಢ್ಯತೆಯನ್ನು ಬಿತ್ತಿದ್ದಾರೆ. ಈಗ ಕಾಲ ಬದಲಾಗಿದೆ. ನಾಗರ ಪಂಚಮಿನ ಬಸವ ಪಂಚಮಿಯಾಗಿ ಆಚರಿಸಿ ಮೌಢ್ಯತೆ ವಿರುದ್ಧ ಜಾಗೃತಿ ಮೂಡಿಸುವ ಈ ಕಾರ್ಯಕ್ರಮ ಹಮ್ಮಿಕೊಂಡು ರಾಜ್ಯಾದ್ಯಂತ ನಾಗರ ಪಂಚಮಿನ ಬಸವ ಪಂಚಮಿಯಾಗಿ ಆಚರಿಸುವ ಮಾನವ ಬಂಧುತ್ವ ವೇದಿಕೆ ತೀರ್ಮಾನಿಸಿದೆ ಅಂತ ತಿಳಿಸಿದರು. ಕಳೆದ ಹಲವಾರು ವರ್ಷಗಳಿಂದ ಮೂಢನಂಬಿಕೆಯ ವಿರುದ್ಧ ಹೋರಾಡ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ಸೋಷಿಯಲ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ದಲಿತೋತ್ಸವವಾಗಿರಬಹುದು ಹಾಗೂ ಸ್ಮಶಾನದಲ್ಲಿ ನಡೆತಕ್ಕಂಥ ನಮ್ಮ ಅಂಬೇಡ್ಕರ್ ಕಾರ್ಯಕ್ರಮವಾಗಿರ್ಬೋದು, ಅದೇ ರೀತಿಯಾಗಿ ಇವತ್ತು ನಾವು ಮಾಡಿದಂಥ ನಾಗರ ಪಂಚಮಿಯ ನಿಮಿತ್ತ ನಡೆತಕ್ಕಂಥ ಈ ಬಸವ ಪಂಚಮಿಯ ಕಾರ್ಯಕ್ರಮವು ಸತತವಾಗಿ 4 ವರ್ಷಗಳಿಂದ ಜನರಲ್ಲಿರ್ತಕ್ಕಂಥ ಮೌಢ್ಯತೆಯನ್ನು ಹೋಗಲಾಡಿಸುವ ಸಲುವಾಗಿ ಹಾಗೂ ಅಪೌಷ್ಟಿಕತೆಯಿಂದ ಬಳಲಕ್ಕಂಥ ಮಕ್ಕಳಿಗೆ ಈ ಹಾಲನ್ನು ಕೊಟ್ಟು ಆ ನಾಗರ ಹಾವಿಗೆ ಹಾಲನ್ನು ಹಾಕಿ ವ್ಯರ್ಥ ಮಾಡೋದರ ಬದಲಾಗಿ ಆ ಹುತ್ತಕ್ಕೆ ಹಾಲನ್ನು ಹಾಕಿ ವ್ಯರ್ಥ ಮಾಡೋದರ ಬದಲಾಗಿ ಇವತ್ತು ನಾವು ನಾಗರ ಪಂಚಮಿಯ ನಿಮಿತ್ತ ನಡೀತಕ್ಕಂಥ ಬಸವ ಪಂಚಮಿ ಕಾರ್ಯಕ್ರಮವನ್ನು ಸತತ 4 ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಮಾನ್ಯ ಸತೀಶ ನಗರ ಜಾರಿಗೊಳಗೆ ಕಟ್ಟಿದಂಥ ಈ ಮಾನವ ಬಂಧುತ್ವ ವೇದಿಕೆಯಿಂದ ನಾವು ಮಾಡ್ಕೋತಾ ಬಂದಿದ್ದೇವೆ. ಇನ್ನು ಮುಂದಾದರೂ ನಾವು ಈ ಕಾರ್ಯಕ್ರಮವನ್ನು ಅಜರಾಮರವಾಗಿ ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತೇವೆ. ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ವತಿಯಿಂದ ನಾಗರ ಪಂಚಮಿಯನ್ನು ಬಸವ ಪಂಚಮಿ ಎಂದು ಆಚರಣೆ ಮಾಡ್ತಾಯಿದ್ದಾರೆ. ಜನರಲ್ಲಿ ಇರಬೇಕಂಥ ಅತಿ ಮೂಢನಂಬಿಕೆಗಳನ್ನು ಹೋಗಲಾಡಿಸಬೇಕು. ವ್ಯರ್ಥವಾಗುವ ಸಮಯವನ್ನು, ಆಹಾರವನ್ನು, ಮನುಷ್ಯನ ಶಕ್ತಿಯನ್ನು ಈ ಮಾನವ ಕಲ್ಯಾಣಕ್ಕಾಗಿ ಉಪಯೋಗ ಆಗಬೇಕನ್ನೋ ಚಿಂತನೆಯಲ್ಲಿ ಹಲವಾರು ಹೋರಾಟಗಳನ್ನು ಮಾಡ್ತಾಯಿದ್ದಾರೆ. ಆ ಹೋರಾಟಕ್ಕೆ ಕರ್ನಾಟಕದ ಜನ ಬೆಂಬಲ ಕೊಡ್ತಾಯಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಪ್ರಾರಂಭವಾದ ಈ ಕಾರ್ಯಕ್ರಮ ಇಂದು ಯಶಸ್ವಿ ಹಂತದಲ್ಲಿ ತಲುಪಿದೆ. ದೇಶದಲ್ಲಿ ಅಂದಾಜು 25 ಲಕ್ಷ ಮಕ್ಕಳಿಗೆ ಒಂದು ಹೊತ್ತು ಊಟ ಮಾಡಲಿಕ್ಕೆ ಆಹಾರ ಇಲ್ಲ ಅಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ರೈತರು ದುಡಿದು ಉತ್ಪಾದಿಸಿದ ಉತ್ಪನ್ನವನ್ನು ವ್ಯರ್ಥ ಮಾಡುವುದು ಅತಿ ಮೂಢನಂಬಿಕೆ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಆಹಾರವನ್ನು ವ್ಯರ್ಥ ಮಾಡದೆ ನಂಬಿಕೆಯಲ್ಲಿ ಬದುಕಬಹುದು, ಆಹಾರವನ್ನು ವ್ಯರ್ಥ ಮಾಡಿ ನಂಬಿಕೆಯಲ್ಲಿ ಬದುಕುವುದು ಬೇಡ. ಆಹಾರವನ್ನು ಅಗತ್ಯ ಇದ್ದವರಿಗೆ ನೀಡಿ ಮಾನವ ಧರ್ಮವನ್ನು ಎತ್ತಿ ಹಿಡಿಯುವುದೇ ನಮ್ಮ ಸತೀಶನ ಹೊರ